ಮಾಧ್ಯಮದ ಸ್ನೇಹಿತರೆ, ಇಡೀ ಕರ್ನಾಟಕಕ್ಕೆ ಬೆಳಗ್ಗೆ ಒಂದು ರೀತಿಯಲ್ಲಿ ದಿಗ್ಭ್ರಮೆ ಉಂಟಾಗುವಂಥ ಮಾತುಗಳನ್ನು ತಾವು ಬಿತ್ತರಿಸಿದಿರಿ. ತಮಗೂ ಕೂಡ ಆಶ್ಚರ್ಯ ಆಗಿರಬಹುದು. ತಾವು ಅವರ ಹೇಳಿಕೆಯನ್ನು ವಿಶ್ಲೇಷಿಸಿದರೆ ಅವರು ನಡೆದು ಬಂದ ದಾರಿ, ಯಡಿಯೂರಪ್ಪನವರು ಹೋರಾಟದಿಂದ ಬಂದವರು, ಜನರಿಂದ ಬಂದವರು, ಜನರ ಸಂಕಷ್ಟಕ್ಕೆ ಸ್ಪಂದನೆ ಮಾಡಿ ಅವರ ಧ್ವನಿಯಾಗಿ ಕೆಲಸ ಮಾಡಿದಂಥವರು, ಯಾತಕ್ಕಾಗಿ ಹೋರಾಟ ಮಾಡಿದರು, ಅಧಿಕಾರ ಬಂದಾಗೆ ಆ ಜನರಿಗೋಸ್ಕರ ಅಭಿವೃದ್ಧಿ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಂಥವ್ರು ಮತ್ತು ಪಕ್ಷ ನಿಷ್ಠೆಯಿಂದ ಕೆಲಸ ಮಾಡಿದವರು. ಈ ಬಾರಿ 2018 ಮ್ಯಾಂಡೇಟ್ ಇವತ್ತು ಯಾರಿಗಾದರೂ ಇದ್ದರೆ ಅದು ಬಿ ಎಸ್ ಯಡಿಯೂರಪ್ಪನವ್ರ ಹೆಸರಿನಲ್ಲಿದೆ. ಒಂದು ಅರ್ಥ ಮಾಡ್ಕೋಬೇಕು. ಹಳ್ಳಿ ಹಳ್ಳಿಗೆ ಹೋಗಿ ಪರಿವರ್ತನೆ ಯಾತ್ರೆಯನ್ನು ಮಾಡಿ ಸನ್ಮಾನ್ಯ ಯಡಿಯೂರಪ್ಪನವರ ಮತಗಳನ್ನು ಕೇಳಿದಾಗ ಜನ ಸ್ಪಂದನೆಯನ್ನು ಮಾಡಿ ಅವರಿಗೆ ಅತಿ ಹೆಚ್ಚು ಸ್ಥಾನಗಳನ್ನು ಕೊಟ್ಟಿರುವಂಥದ್ದು ಭಾರತೀಯ ಜನತಾ ಪಕ್ಷದ ನೇತೃತ್ವದ ಬಿ ಎಸ್ ಯಡಿಯೂರಪ್ಪನವರ ನಾಯಕತ್ವಕ್ಕೆ. ಮತ್ತು ಸರ್ಕಾರ ಬಹುಮತ ಇಲ್ಲದಾಗ ಬೇರೆ ಪಕ್ಷದ ಸುಮಾರು 18 ಶಾಸಕರು ಯಡಿಯೂರಪ್ಪನವರನ್ನು ನಂಬಿ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ ಬಂದು ಸರ್ಕಾರ ರಚನೆಯಾಗಿದೆ. ಕೆಲವರು ಯಾರು ಅಪಸ್ವರವನ್ನು ಮಾತಾಡ್ತಾ ಇದ್ದಾರೆ, ಇದನ್ನು ಗಮನಿಸಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಸರ್ಕಾರ ತರಲು ಯಾರು ಅಪಸ್ವರ ಎತ್ತಿದ್ದಾರೆ ಅವರ ಪಾತ್ರ ಏನನ್ನೋದನ್ನು ಆತ್ಮಾಲೋಕನ ಮಾಡ್ಕೋಬೇಕು. ಮತ್ತು ಮುಖ್ಯಮಂತ್ರಿಯಾಗಿ ಯಡಿಯೂರಪ್ಪನ ಪ್ರಮಾಣ ವಚನ ಆದ ಮೇಲೆ 2 ಬಾರಿ ಪ್ರಭಾವ, 2 ಬಾರಿ ಕೋವಿಡ್ಡು, ನಿರಂತರವಾಗಿ ಈ ನೈಸರ್ಗಿಕ ಆಪತ್ತಿನ ವಿರುದ್ಧ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರು ಕೋವಿಡ್ ಸಂದರ್ಭದಲ್ಲಿ ಮೊದಲನೇ ಅಲೆ ಇರ್ಬೋದು, ಎರಡನೇದ್ದು ಇರ್ಬೋದು, ಒಂದು ದಿವಸನೂ ವಿಶ್ರಮಿಸಿಲ್ಲ. ಯಾವ್ಯಾವ ಕಾಲಕ್ಕೆ ಯಾವ್ಯಾವ ನಿರ್ಣಯಗಳನ್ನು ತೆಗೆದುಕೋಬೇಕು, ದಿವಸಕ್ಕೆ 4-5 ಮೀಟಿಂಗ್ಗಳನ್ನು ಮಾಡಿ ನಿರ್ಣಯವನ್ನು ತೆಗೆದುಕೊಂಡು ಮಾರ್ಗದರ್ಶನವನ್ನು ಮಾಡಿ ರಾಜ್ಯದ ಮೂಲೆ ಮೂಲೆಯಲ್ಲಿ ಆಗ್ತಿರುವುದನ್ನು ಪ್ರತಿ ಕ್ಷಣ ವರದಿಯನ್ನು ಪಡ್ಕೊಂಡು ಹಣವನ್ನು ಬಿಡುಗಡೆ ಮಾಡಿ ಯಾವುದಕ್ಕೂ ಕೊರತೆ ಆಗಿಲ್ಲ. ಕೋವಿಡ್ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಅಭಿವೃದ್ಧಿ ಸಂಪೂರ್ಣ ನಿಲ್ಲಿಸಿದ್ದಾರೆ, ಸರ್ಕಾರಿ ನೌಕರರ ಪಗಾರವನ್ನು ಕಟ್ ಮಾಡಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಮಾತ್ರ ಇದಾಗಿಲ್ಲ. ಕರ್ನಾಟಕದಲ್ಲಿ ಅಭಿವೃದ್ಧಿ ಕೆಲಸಗಳು, ಸರ್ಕಾರಿ ನೌಕರರ ಸ್ಯಾಲ್ರಿ ಅಷ್ಟೇ ಅಲ್ಲ, ಕೋವಿಡ್ಗೂ ಯಾವುದೂ ಕೊರತೆ ಆಗದಂತೆ ಅವ್ರು ಮಾಡಿದ್ದಾರೆ. ಇಷ್ಟೆಲ್ಲ ಕಷ್ಟಪಟ್ಟು ಹಗಲಿರುಳು ದುಡಿಯುವಂಥ ನಾಯಕರ ಬಗ್ಗೆ ಹಗುರವಾಗಿ ಮಾತನಾಡುವಂಥದ್ದು, ಮತ್ತು ಪದೇ ಪದೇ ಬದಲಾವಣೆಯ ಗಾಳಿ ಸುದ್ದಿಗಳನ್ನು ಬಿಡುವಂಥದ್ದು, ನಾನು ಮುಖ್ಯಮಂತ್ರಿ ನೀನು ಮುಖ್ಯಮಂತ್ರಿ ಅನ್ನುವಂಥ ವಿಚಾರಗಳು ಬಿಂಬಿಸುವಂಥದ್ದು ಬಹಳಷ್ಟು ಮನಸ್ಸಿಗೆ ನೋವಾಗಿರಬಹುದು. ನಾವು ಮಾತನಾಡಿದಾಗ ಅವರ ಮನಸ್ಸಿನ ನೋವು ಅರ್ಥ ಆಗ್ತದೆ. ಆದರೆ ಈ ಎಲ್ಲ ನೋವಿನಲ್ಲೂ ಕೂಡ ಅವರು ತಮ್ಮ ಕರ್ತವ್ಯ ಪ್ರಜ್ಞೆಯನ್ನು ಮರೆತಿಲ್ಲ. ಈಗಲೂ ಕೂಡ ಕೋವಿಡ್ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಆಡಳಿತದ ವಿಚಾರದಲ್ಲಿ ಚರ್ಚೆ ಮಾಡಿದ್ದಾರೆ, ಎ ಜಿ ಅವ್ರನ್ನ ಕರೆಸಿ ಚರ್ಚೆ ಮಾಡಿದ್ದಾರೆ. ಹೀಗಾಗಿ ಪ್ರತಿ ಕ್ಷಣ ತಮ್ಮ ಕರ್ತವ್ಯ ಪ್ರಜ್ಞೆಯನ್ನು ಇನ್ನೂ ಕೂಡ ಮರೆತಿಲ್ಲ. ಇವತ್ತು ಹೈಕಮಾಂಡ್ ಕೂಡ ಇವತ್ತು ಯಡಿಯೂರಪ್ಪನವರು ಪಕ್ಷದಲ್ಲಿ ಅತ್ಯಂತ ಸೀನಿಯರ್, ಸಂಘಟನೆಯಲ್ಲೂ ಅತ್ಯಂತ ಹಿರಿಯ ಸಂಘಟಕರನ್ನೋದನ್ನು ಇವತ್ತು ಹೈಕಮಾಂಡ್ ಕೂಡ ಗುರುತಿಸಿದೆ, ಅವರ ಒಂದು ಸಾಮರ್ಥ್ಯವನ್ನು ಗುರುತಿಸಿದೆ. ಯಾವುದೇ ಥರದ ಗೊಂದಲ ಹೈಕಮಾಂಡಲ್ಲಿ ಇಲ್ಲ. ಅದು ಇವತ್ತು ಪ್ರಹ್ಲಾದ್ ಜೋಶಿ, ಕಟೀಲ್ ಮತ್ತು ಸಿ ಟಿ ರವರ ಹೇಳಿಕೆಯಿಂದ ಭಾಳ ಸ್ಪಷ್ಟವಾಗಿದೆ. ಆದ್ದರಿಂದ ಮುಖ್ಯಮಂತ್ರಿಗಳು ಹೇಳುವ ತಾತ್ಪರ್ಯ ಇಷ್ಟೇ, ಈ ಥರದ ಹೇಳಿಕೆಗಳು ಎಲ್ಲವೂ ನಿಲ್ಲಬೇಕು. ಎಲ್ಲರೂ ಒಗ್ಗಟ್ಟಾಗಿ ಈ ಕೋವಿಡ್ ಸಂದರ್ಭದಲ್ಲಿ, ಕಷ್ಟಕಾಲದ ಸಂದರ್ಭದಲ್ಲಿ ಒಗ್ಗಟ್ಟಾಗಿ ನಿಲ್ಲಬೇಕು. ಪಕ್ಷ, ಸರ್ಕಾರ, ಸಂಘಟನೆ,
ಕಾರ್ಯಕರ್ತರೆಲ್ಲರೂ ಒಕ್ಕಟ್ಟಾಗಿ ನಿಲ್ಲಬೇಕು, ಅದರ ನೇತೃತ್ವ ಅವರೇ ವಹಿಸ್ಕೋಬೇಕು. ನಾವೆಲ್ಲ ಭಾಳ ಸ್ಪಷ್ಟವಾಗಿ ಹೇಳಿದ್ದೇವೆ, ನಿಮ್ಮ ನಾಯಕತ್ವದಲ್ಲಿ ನಾವು ಇದುವರೆಗೂ ಬಂದಿದ್ದೇವೆ, ನೀವು ನಮ್ಮನ್ನು ಗುರುತಿಸಿದಿರಿ, ನಿಮ್ಮ ನಾಯಕತ್ವದಲ್ಲೇ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನು ಮಾಡ್ತೀವಿ ಮತ್ತು ಸಂಪೂರ್ಣವಾಗಿ ಈ ಅವಧಿಯಲ್ಲಿ ಅವರು ಮುಖ್ಯಮಂತ್ರಿಗಳಾಗಿ ಕೆಲಸವನ್ನು ಮಾಡಿ, ಉತ್ತಮ ಕೆಲಸವನ್ನು ಮಾಡಿ, ಕಷ್ಟಕಾಲದಲ್ಲಿ ಜನರ ದುಃಖ ದುಮಾನಗಳನ್ನು ದೂರ ಮಾಡಿ ಯಶಸ್ವಿ ಆಗಬೇಕು. ಮತ್ತು ಬರುವಂಥ ದಿನಗಳಲ್ಲಿ ಅವರ ನಾಯಕತ್ವವೇ ನಮಗೆ ಶ್ರೀರಕ್ಷೆ ಆಗಿರಬೇಕನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಇವತ್ತು ಚರ್ಚೆ ಮಾಡಿದ್ವಿ. ಇದೇ ಭಾವನೆ ಎಲ್ಲರದೂ ಇದೆ. ಹಲವಾರು ಜನ ಇವತ್ತು ಅಭಿಪ್ರಾಯ ವ್ಯಕ್ತಪಡಿಸಿರುವಂಥದ್ದು ಭಾಳ ಸ್ಪಷ್ಟವಾಗಿದೆ. ಆದ್ದರಿಂದ ಅಶೋಕರು ಹೇಳಿದಂತೆ ಇವತ್ತಿನಿಂದ ಇಂಥ ಸಣ್ಣ ಪುಟ್ಟ ವಿಚಾರಗಳಿಗೆ ಸಂಪೂರ್ಣ ವಿರಾಮವನ್ನು ಹಾಕಿ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಸಂದರ್ಭದಲ್ಲಿ ಸರ್ಕಾರ ಪಕ್ಷ ಈ ಕೋವಿಡ್ ವಿರುದ್ಧ ನಿರಂತರವಾದಂಥ ಒಂದು ಸಮರವನ್ನು ಯಶಸ್ವಿಯಾಗಿ ಸಾರಬೇಕನ್ನುವಂಥ ಸಂದೇಶ ಇದರಲ್ಲಿದೆ ಅಂತ ನಾನು ಭಾವಿಸ್ತೇನೆ. ಯಡಿಯೂರಪ್ಪನವರ ನೋವಾಗಿದೆ ಹಾಗಂತ ಹೇಳಿ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರೆ ಅದರ ತಾತ್ಪರ್ಯ ಯಾವ ರೀತಿ ಹೋಗುತ್ತೆ? ಜನಗಳಿಗೆ ಏನು ಸಂದೇಶ ಹೋಗುತ್ತೆ? ಕಾರ್ಯಕರ್ತರಿಗೆ ಇಲ್ಲ, ಏನಿದೆ ಏನಿದೆ ಅಂದರೆ ಎಲ್ಲ ಒಂದು ಕಡೆ ಪದೇ ಪದೇ ಈ ಮಾತುಗಳನ್ನು ಆಡಿದಾಗ, ಇಷ್ಟು ಹಗಲಿರಲು ಕೆಲಸ ಮಾಡುವಾಗ ಈ ಥರದ ಭಾವನೆಗಳು ವ್ಯಕ್ತ ಆದಾಗ ಯಾರಿಗಾದರೂ ಮನಸ್ಸಿಗೆ ನೋವು ಬರ್ತದೆ. ಪ್ರಾಮಾಣಿಕ ವ್ಯಕ್ತಿಗಳಿಗೆ ಈ ಥರ ನೋವಾಗ್ತದೆ. ಒಂದ್ ನಿಮಿಷ ಮೊನ್ನೆ ಪಕ್ಷದಲ್ಲಿ ಒಂದೇ ನಿಮಿಷ ಅಶೋಕ್, ಪಕ್ಷದಲ್ಲಿ ಒಂದು ಸಭೆಯಾಗಿ ಪಕ್ಷದಲ್ಲಿ ಶಿಸ್ತನ್ನು ತರಬೇಕು, ಈ ಥರ ಹೇಳಿಕೆಗಳಿಗೆ ವಿರಾಮವನ್ನು ಹಾಕಬೇಕು, ಮತ್ತು ಕೆಲವು ವಿಚಾರಗಳು ಮೇಲೆ ಹೈಕಮಾಂಡ್ಗೂ ಕೂಡ ನಾವು ಗಮನಕ್ಕೆ ತರಬೇಕನ್ನುವಂಥ ತೀರ್ಮಾನ ಆಗಿದೆ. ಅದು ಅತಿ ಶೀಘ್ರದಲ್ಲಿ ಆಗ್ತದೆ. ಈಗ ಮತ್ತೊಂದು ಪ್ರಶ್ನೆ ಎತ್ತಿದ್ದಾರೆ ಅವರು, ಹೈಕಮಾಂಡ್ ಯಾಕೆ ಇಮಿಡಿಯೇಟ್ ರಿಯಾಕ್ಷನ್ ಮಾಡಬೇಕು ಅಂತ. ಅರುಣ್ ಸಿಂಗ್ ಅವರು ನೂರಾರು ಬಾರಿ ಹೇಳಿದ್ದಾರೆ, ಪದೇ ಪದೇ ಈಗ ಬಂದಾಗೆಲ್ಲ ಹೇಳ್ತಾ ಇದ್ದಾರೆ, ಅದಕ್ಕೊಂದು ಅರ್ಥ ಇಲ್ಲ. ನನಗನ್ಸ್ತೈತೆ ಕೋವಿಡ್ ಮುಗಿದ ಮೇಲೆ, ಕೋವಿಡ್ನ ಅಲೆ ಕಡಿಮೆ ಆದಮೇಲೆ ಅರುಣ್ ಸಿಂಗ್ ಅವರು ಕರ್ನಾಟಕ ರಾಜ್ಯಕ್ಕೆ ಬರೋರಿದ್ದಾರೆ, ಆ ಸಂದರ್ಭದಲ್ಲಿ ಇದಕ್ಕೆಲ್ಲ ರಿಯಾಕ್ಷನ್ಸನ್ನು ನಾವು ಅವ್ರು ಕೊಡ್ತಾರೆ. ನೋಡಿ, ಅಚಲವಾದಂಥ ವಿಶ್ವಾಸ ನಂಬಿಕೆ ಯಡಿಯೂರಪ್ಪನವ್ರಿಗೆ ಹೈಕಮಾಂಡ್ ಮೇಲಿದೆ. ಯಾವ ಸಂದರ್ಭದಲ್ಲಿ ನಾವು 104 ಬಂದು ಸರ್ಕಾರ ರಚನೆ ಮಾಡೋಕ್ಕಾಗಲಿಲ್ಲ, ಆ ಸಂದರ್ಭದಲ್ಲಿ ಇಡೀ ಹೈಕಮಾಂಡು ಯಡಿಯೂರಪ್ಪನವ್ರ ಜೊತೆ ನಿಲ್ತು. ಯಡಿಯೂರಪ್ಪನವರು ಸುಮಾರು ನಾವು ಯಡಿಯೂರಪ್ಪನವರು ನಾವೆಲ್ಲ ಸೇರಿ ಸುಮಾರು 17-18 ಜನ ಬೇರೆ ಪಕ್ಷದ ಶಾಸಕರು ನಮ್ಮ ಜೊತೆ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ? ಯಡಿಯೂರಪ್ಪನ ನಾಯಕತ್ವದ ಮೇಲೆ ವಿಶ್ವಾಸದಿಂದ ಬಂದಿದ್ದಾರೆ. ಬೇರೆ ನಾಯಕತ್ವ ಅಂದರೆ ಅವ್ರು ಬರ್ತಾ ಇರಲಿಲ್ಲ. ಯಡಿಯೂರಪ್ಪ ಒಬ್ಬ ಸಮರ್ಥ ನಾಯಕ, ಗಟ್ಟಿ ನಾಯಕ, ಆಲದ ಮರ ಅಂತೇಳಿ ಬಂದಿದ್ದಾರೆ. ನುಗ್ಗೆ ಮರ ಅಂತಂದಿದ್ರೆ ಯಾರೂ ಬರ್ತಾ ಇರಲಿಲ್ಲ, ಆಲದ ಮರ ಅಂತ ಬಂದಿದ್ದಾರೆ. ಆ ದೃಷ್ಟಿಯಿಂದ ಇಷ್ಟೆಲ್ಲ ಪಾರ್ಟಿ ಕಟ್ಟಿ ಬೆಳೆಸಿದಾಗ, ಸರ್ಕಾರ ತಂದಾಗ, ಎಲ್ಲೋ ಅಲ್ಲಲ್ಲಿ ಒಂದಿಬ್ಬರು 3 ಜನ ಮಾತಾಡಿದಾಗ ಮುಂದಿನ ನಾಯಕತ್ವದ ಬಗ್ಗೆ ಪ್ರಶ್ನೆಗಳು, ಮುಂದಿನ ನಾಯಕ ನಾನೇ, ಮುಂದಿನ ಮುಖ್ಯಮಂತ್ರಿ, ಈ ಥರದ್ದೆಲ್ಲ ಬಂದಾಗ ಅವ್ರ ಮನಸ್ಸಿಗೆ ನೋವಾಗಿರೋದು ನಿಜ. ಇವಾಗ ನಾವು ಭೇಟಿ ಮಾಡಿದ್ದೀರಿ, ನಾವು ಬೊಮ್ಮಾಯಿ ಅವರು ಸವಿಸ್ತಾರವಾಗಿ ಅವ್ರ ಜೊತೆ 1 ಗಂಟೆಗಳ ಕಾಲ ಮಾತಾಡಿದಿರಿ. ಇನ್ನು ಮುಂದೆ ಅವರು ಕರ್ನಾಟಕ ರಾಜ್ಯದ ಅಭಿವೃದ್ಧಿ, ಕರೋನಾವನ್ನು ಕಂಟ್ರೋಲ್ ಮಾಡುವಂಥದ್ದು, 3ನೇ ಅಲೆಯನ್ನು ಸಮರ್ಥವಾಗಿ ನಿಭಾಯಿಸುವಂಥದ್ದು, 3ನೇ ಅಲೆಗೆ ಬೇಕಾದಂಥ ತಯಾರಿ, ಅದರ ಬಗ್ಗೆ ಅವರ ಗಮನವನ್ನು ಹರಿಸ್ತಾರೆ. ಇಲ್ಲಿಗೆ ಇದು ಮುಕ್ತಾಯ ಅಂತ ನಾನು ಹೇಳ್ತೇನೆ. ಡೈರೆಕ್ಷನ್ ಕೊಟ್ಟಾಗಿದೆ, ಡೈರೆಕ್ಷನ್ ಕೇಂದ್ರದ ಒಂದೇ ನಿಮಿಷ ಕೇಂದ್ರದ ಹೇಳಿಕೆ ಕೊಟ್ಟಿದ್ದಾರೆ ಸರ್. ಪ್ರಹ್ಲಾದ್ ಜೋಶಿ ಅವರು ಕೇಂದ್ರದ ನಾಯಕರು, ಸಿಟಿ ರವಿನು ಕೇಂದ್ರದ ಜನರಲ್ ಸೆಕ್ರೆಟರಿ, ಇನ್ಯಾರು ಬೇಕಾಗಿದೆ ನಿಮಗೆ? ರಾಜ್ಯದ ಅಧ್ಯಕ್ಷರು ಕೊಟ್ಟಿದ್ದಾರೆ ಸಿಎಂ ಹೇಳಿಕೆ ನಂತರ. ಪಕ್ಷ ನಮ್ಮದೊಂದು ರಾಷ್ಟ್ರೀಯ ಪಕ್ಷ, ನಮ್ಮದೊಂದು ಪ್ರಜಾಪ್ರಭುತ್ವ ಇರುವಂಥ ಪಕ್ಷ, ಯಾರ್ಯಾರು ಮಾತಾಡಿದಾರೋ ಅವರಿಗೆ ಫಾರ್ಮಾಲಿಟಿ ಪ್ರಕಾರ ಏನೇನು ನೋಟಿಸ್ಗಳು ಕೊಡಬೇಕು ಆ ನೋಟಿಸ್ಗಳೆಲ್ಲ ಸರ್ವ್ ಮಾಡ್ತಾಯಿದೆ. ಅವರ ರಿಪ್ಲೈಗಳು ಬಂದಮೇಲೆ ಅದಕ್ಕೊಂದು ಕಮಿಟಿ ಇದೆ, ರಾಷ್ಟ್ರೀಯ ಲೆವೆಲಲ್ಲಿ ಒಂದು ಕಮಿಟಿ ಇದೆ, ಚುನಾವಣಾ ನೀತಿ ಇದ್ರ ಬಗ್ಗೆ ಕಮಿಟಿ ಇದೆ, ಆ್ಯಕ್ಷನ್ ತೊಗೊಳೋದ್ರ ಬಗ್ಗೆ ಒಂದು ಕಮಿಟಿ ಇದೆ. ಆ ಕಮಿಟಿಗೆ ರೆಫರ್ ಆಗ್ತಾರೆ,
ಅವ್ರ ಆಕ್ಷನ್ ತಗೊಂತಾರೆ. ರಾಜ್ಯದ ಒಂದೇ ನಿಮಿಷ, ಈಗ ಇಷ್ಟು ದೊಡ್ಡ ಪಕ್ಷ ಇದೆ, ಕಾರ್ಯಕರ್ತರ ಪಡೆ ಇದೆ, ಶಾಸಕರು ಬಹುಮತ ಇದೆ, ಅದರಲ್ಲಿ ಎಲ್ಲ ಸರ್ಕಾರದಲ್ಲಿ ಈ ಥರ ಒಬ್ಬರು ಇಬ್ಬರು ಎಲ್ಲ ಇದ್ದೇ ಇರ್ತಾರೆ. ಆದರೆ ಹೈಕಮಾಂಡ್ ಇವತ್ತುವರೆಗೂ ಅವರು ಇಷ್ಟೆಲ್ಲ ಕೂಗಾಟ ಮಾಡಿದ್ರು ಕೂಡ ಯಾವುದೂ ಕೂಡ ಹೈಕಮಾಂಡ್ ಪರಿಗಣಿಸಿಲ್ಲ. ಯಾಕಂದರೆ ಹೈಕಮಾಂಡ್ ಯಡಿಯೂರಪ್ಪನ ಮೇಲೆ ಅಚಲವಾದಂಥ ಒಂದು ನಂಬಿಕೆ ವಿಶ್ವಾಸ ಇದೆ, ಅದೇ ರೀತಿ ಯಡಿಯೂರಪ್ಪನವ್ರಿಗೂ ಕೂಡ ಹೈಕಮಾಂಡ್ ಮೇಲೆ ವಿಶ್ವಾಸ ಇದೆ. ಹೀಗಾಗಿ ಅದು ಗಟ್ಟಿ ಇರೋದರಿಂದ ಯಾವುದೇ ಬದಲಾವಣೆಯೂ ಇಲ್ಲ, ಸಂಪೂರ್ಣವಾಗಿ ಸುಗಮವಾದಂಥ ಆಡಳಿತ ಯಡಿಯೂರಪ್ಪರ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಕೊಡ್ತೀವಿ. ರಾಜ್ಯಾಧ್ಯಕ್ಷ ಇರ್ಬೋದು, ಅರುಣ್ ಸಿಂಗ್ ಅವರು ಇರ್ಬೋದು, ಹೇಳಿದ್ರ ನಂತರದಲ್ಲಿ ಹೈಕಮಾಂಡ್ ಮತ್ತೆ ಮಾತಾಡಬೇಕು ಅಂತ ಇದೇ ಚೀಟಿಯಲ್ಲಿ ಹೇಳ್ತಾರೆ. ಪಕ್ಷದಲ್ಲಿ ಇತ್ತೀಚೆಗೆ ಆಗ್ತಿರುವ ಬೆಳವಣಿಗೆ ಬಗ್ಗೆ ಕಳವಳ ಇದೆ ಅಂತ, ಅದರರ್ಥ ಏನು? ಅದೇ ಈಗ ಅದೇ ಕಳವಳ ಮುಖ್ಯಮಂತ್ರಿಗಳು ವ್ಯಕ್ತಪಡಿಸಿರೋದು. ಸರ್, ವಿಜಯನಗರದ ರಾಮರಾಯರ ಕುಟುಂಬಕ್ಕೆ ಹೋಲಿಸಿದರೆ ಅವರ ಕುಟುಂಬದ ಕತೆ ನೋಡ್ರಿ, ಕತೆ ಉಪಕತೆಗಳು ಸಾಂದರ್ಭಿಕವಾಗಿ ಯಾವ ಸಂದರ್ಭದಲ್ಲಿ ಹೇಳಿದ್ದಾರೆ, ಅದು ಯಾಕೆ ಹೇಳಿದ್ದಾರೆ ಅಂತ ರವಿಯವರೇ ಉತ್ತರ ಕೊಡ್ತಾರೆ. ಅವ್ರು ಹೇಳಿರುವ ಕತೆಗೆ ನಾನು ಉತ್ತರ ಕೊಡೋಕ್ಕಾಗಲ್ಲ. ಒಂದು ನಿಮಿಷ ಕೇಳಿ, ಕತೆ ಉಪಕತೆಗಳ ಪ್ರಶ್ನೆ ಇಲ್ಲ ಇಲ್ಲಿ, ಭಾಳ ಸ್ಪಷ್ಟವಾಗಿದೆ. ಇವತ್ತು ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾಯಕತ್ವದ ಗೊಂದಲ ಇಲ್ಲ ನಮ್ಗೆ, ಯಡಿಯೂರಪ್ಪನವರೇ ನಾಯಕರು ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೀಗಾಗಿ ಯಾವುದೇ ಥರದ ಹೈಕಮಾಂಡಲ್ಲಿ ಗೊಂದಲ ಇಲ್ಲ, ಇಲ್ಲಿನೂ ಕೂಡ ಗೊಂದಲ ಮುಕ್ತಾಯ. ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.